ಅದೊಂದು ಒಡೆಯದ ಒಗಟಾಗಿದೆ ಇಂದಿಗೂ ನನ್ನ ಬಾಳಿನಲ್ಲಿ. ಆದರೆ ಇಷ್ಟು ಮಾತ್ರ ನಿಜನಾಥ, ಆ ಕೃಷ್ಣನ ತಂತ್ರಕಲೆ, ಸ್ತ್ರೀಯತ್ವದ ನೆಲೆ, ಅಮರ ಉಲ್ಲಾಸದಿಂದ ಜೊತೆಗೂಡಿ ಆ ದ್ರೌಪದಿಯ ಕೈ ಬೆರಳುಗಳ ಮುಂದೆ ಕುಣಿಯುತ್ತಿರುವಂತೆ ಕಾಣುತ್ತಿತ್ತು. ಕಾರಿರುಳಿನ ಕತ್ತಲ್ಗಬ್ಬವ ಕೊರೆವ ಮಿಂಚೊಡೆವಂತೆ ಕಾಮಿನಿಯ ಎದೆಯಿಂದ ಚಿಮ್ಮಿ ಒಲೆಯುವುದೊಮ್ಮೆ ಮಿಂಚಿನಂತಹ ಮಾತು. ಅಂತೆಯೇ ಕಾಮಿನಿಯ ಕೋಕಕ್ಕೆ ಮೂಕಾಗಿದೆ ಈ ಜಗದ ಜಾಣತನ. ಈ ಕಾಪಟ್ಯದ ಕೃತಿಯ ಮೇಲೆ ಗರತಿ ಎಂಬ ಮುದ್ರೆಯನ್ನು ಒತ್ತಿ ಮೈ ಮರೆತೆ ನಾ ಮಹಾಮೋಹದಲ್ಲಿ ಮುಳುಗಿ ಓ ಎನ್ನ ಗುರು, ನೀವೆಲ್ಲ ಜೀವನ ನೌಕೆಗೆ ಧ್ರುವ ನಕ್ಷತ್ರ. ಭಾನುಮತಿ, ಗಂಡನಾತ್ಮದಳು ಅಂತಃಶಕ್ತಿ ತುಂಬುವಳು ಹೆಂಡತಿ. ಅವಳಾಗದಿರೆ ಗರತಿ ಆ ಪುರುಷನ ಪರಾಕ್ರಮಕ್ಕೆ ಚ್ಯುತಿ. ಎಲ್ಲಿ ಕಾಮಿನಿಯ ಕಣ್ಣಲ್ಲಿ ಕಾಮ ಕುಡಿಯಾಡುವುದು, ಅಲ್ಲಿ ದೊರೆಯದು ಜಯಶ್ರೀಯ ಎಲ್ಲಿ ಸ್ವೈರ ವೃತ್ತಿ ಸುಳಿವದು, ಅಲ್ಲಿ ದೊರೆ ಕದಮಗೆ ಜಯಶ್ರೀಯ ದೊರೆತನ. ಸೋಲಿನಿಂದ ಬಂದ ವಿಕಾರ ವಿಭ್ರಮದಲ್ಲಿ ಕಿಡಿದುಂಬಿದ ನುಡಿಗಳನ್ನಾಡಿದೆಯೋ, ಸಿಡಿಲು ಬಡಿದಂತೆ ಈ ಗರತಿಯ ಮೈ ಮೇಲೆ ಬಿದ್ದಿತು ಜಗದ ಜಾರತನದ ಮಸಿ ಮುದ್ದೆ. ಜಗಜ್ಜೀವನ ಜಂಜಾಟದಳು ನೀವು ದಾರಿ ದಿಕ್ಕುಗಳನ್ನು ತಪ್ಪಿದರು. ಈ ಭಾರತೀಯ ಗರತಿ ಎಂದು ದಾರಿ ತಪ್ಪುವುದಿಲ್ಲ, ದಿಕ್ಕು ತಪ್ಪಿದರು. ದಾರಿ ತಪ್ಪಿದೆ, ದಿಕ್ಕು ತಪ್ಪಿದುದು ನಿಜ. ಆದರೆ ಭಾನುಮತಿ, ಇಂದು ನನ್ನ ಕೈ ಹಿಡಿದು ನನ್ನ ದಿಟದ ದಾರಿಯಲ್ಲಿ ತಂದಿರಿಸಿದರು ಶಕುನಿ ಮಾವನವರು. ಓ ಎಲ್ಲದರಿಗೆ, ನಿಮ್ಮ ಮಾವ ಶಕುನಿ ಕಲಹೃದಯಿ. ಅವನಲ್ಲಿ ದೇವ ಭಾವನೆಗೆ ಎಳ್ಳು ನೀರು, ಜಗದೆಲ್ಲ ನೀಚ ಭಾವನೆಗೆ ಬೆಳೆ ನೀರು. ಆ ಗಂಧರ್ವ ಕಟ್ಟಿನ ಮಾತನ್ನೆತ್ತಿ ಬಿಟ್ಟಿರುವನು ಶಕುನಿ. ವಿಷ ವಿಕಾರದ ಬೀಜಗಳನ್ನು ನಿಮ್ಮ ಹೃದ್ಭೂಮಿಯಳು. ನಾಥ, ನಾ ನಿಮ್ಮ ರನ್ನ ಬಾಳಿನ ನೆಲಗಟ್ಟಿನ ಮೇಲೆ ಸ್ವರ್ಗ ಕಟ್ಟಲು ಆಶಿಸಿದರೆ ಆ ನಿಮ್ಮ ಮಾವನು ನಾಥ, ಇನ್ನಾದರೂ ಇನ್ನು ನೀ ಕುಣಿಸಿದಂತೆ ಕುಣಿಯುವನಲ್ಲ ಈ ಕೌರವೇಶ. ನಾನೆಂದೂ ಕುಣಿಸಿಲ್ಲ, ಕುಣಿಸಲು ಆಶಿಸಿಲ್ಲ. ಆದರೆ ನೀ ಕುಣಿದ ಕಾಂತ ಶಕುನಿಯದೆಯ ತಾಳಗತಿಯಲ್ಲಿ ಇನ್ನಾದರೂ ಜಾಗರೂಕನಾದರೆ ನಿಮ್ಮನ್ನು ತಡೆಯುವ ಧೀರರಾರಿಲ್ಲ. ನಿಮ್ಮ ಗಂಭೀರ ಗರ್ಜನೆಗೆ ಕಂಪಿಸುವುದು ಜಗವೆಲ್ಲ. ಪ್ರಚಂಡ ಪರಾಕ್ರಮವು ನಿಮ್ಮೆದೆಯ ತುಂಬಿರುವುದು. ಆದ್ದರಿಂದ ಆ ಶಕುನಿಯ ರೀತಿ ನೀತಿಗಳನ್ನು ನುಗ್ಗಿ ನಡೆಯಲ್ಲ ದೇವ ರಾಜಕಾರಣದಲ್ಲಿ. ಕಾಳರಾತ್ರಿ ಕವಿಯುತ್ತಿರಲಿ, ಘನ ಘೋರ ಕಡ್ಕಡಾಟದಲ್ಲಿ ಕೋಲ್ಮಿಂಚು ಥಳಿಸುತ್ತಿರಲಿ. ಗಂಡಸು ತನ್ನ ಗರತಿಯಾದ ಹೆಂಡತಿಯ ಹಿತಮಾತಿಗೆ ಕಿವಿಗೊಟ್ಟು ಬಾಳಿನ ಭೂಮಿಯೊಳು ಹೆಜ್ಜೆ ಇಟ್ಟರೆ ಆ ಯಮನ ಮುತ್ತಜ್ಜನ ಭೀತಿ ಇಲ್ಲ ಗಂಡಸಿಗೆ. ಅದು ವಿದ್ಯುದ್ವೇಗದಿಂದೋಡಿ ಬರುತ್ತಿದೆ ಯಮನ ಕೋಣ. ಕೇಳದೋ ಅದರ ಕರ್ಕಶ ಕಠೋರ ಕಂಠಧ್ವಾನಮಂ. ಅದೇನು ನಿನ್ನ ಕಂಗಳಲ್ಲಿ ಧಾರೆ ಮೂಡುತ್ತಿದೆ, ಅದೇನು ಉತ್ತರ ಕೊಡುತ್ತಿದೆ? ನರೇಶನಿ, ಈ ಭಾನುಮತಿಯ ಕಂಠದಲ್ಲಿ ಸ್ವೈರಿಣಿಯ ಸ್ವರ ಉಂಟೇನೆಂದು ಕರೆದು ಕೇಳಿ ಕೋಗಿಲೆಯ. ಈ ಭಾನುಮತಿ ನಡೆಯಲಿ ಜಾರಣಿಯ ಡೊಂಕು ಹೆಜ್ಜೆ ಇರುವುದೇನೆಂಬುದನ್ನು ಗಜಲಕ್ಷ್ಮಿಯ ಕೇಳಿ. ಈ ನಿಮ್ಮ ಪಟ್ಟದ ರಸಿಯ ನಡುವಡ್ಡಾಡಕ್ಕೆ ಮತ್ತಾವ ಗಂಡಸಾದರೂ ಕೈ ಇಟ್ಟಿರುವನೇನೆಂಬುದನ್ನು ತಿಳಿದುಕೊಳ್ಳಿ. ಬಲರಾಣಿ ಸಿಂಹಿಣಿಯ ಮುಖದಿಂದ
ಸಿಡಿಲೆರಗಿದಂತಾಯ್ತು. ಎಲ್ಲೋ ಭಾನುಮತಿ ಕಲಸಿದ ಕಳೆ ಬರವ ಕರಿದಗೆನು. ಈ ಲೋಕ ಮುಚ್ಚುವ ಮಣ್ಣು, ಪರಲೋಕ ತೆರೆದ ಕಣ್ಣು. ಹೇಗಾದರೂ ಜೀವನದಿ ಬ್ರಹ್ಮ ಎಂಬ ಸಮುದ್ರ ಸೇರಲಿ. ತಿಳಿವಿನಾಚೆಯ ದಡದಲ್ಲಿ ಹೇಳು ಹೇಳು. ಅಪ್ಪಾಜಿ ಅಪ್ಪಾಜಿ ಅಮ್ಮ ಅಮ್ಮ ಅಪ್ಪಾಜಿ ನನ್ನಮ್ಮನ ಕೈಯಲ್ಲಿ ಅಮೃತವಿದೆ. ಯಾಕೆ ಅಮ್ಮ? ಆರೊಡನೆ ಜಗಳವಾಡ, ಎಲ್ಲರೊಡನೆ ಗೆಳೆತನವ ಕಟ್ಟು ಹಗೆತನವ ಮಿಟ್ಟು. ನಾಥ ಸಾರ್ವಭೌಮರು ಸೇವಕಿಯು ನಾನು. ನನಗೆ ನೀನಾವ ಪಾತ್ರ ಕೊಟ್ಟರು ಚೆನ್ನಾಗಿ ಕಳೆ ಕಟ್ಟುವಂತೆ ಮಾಡಿ ತೋರಿಸುವೆ ನಿಮ್ಮ ಬಾಳಿನ ರಂಗಭೂಮಿಯು. ನಿಮಗೆ ತಲೆಭಾರವಾದ ಈ ಮನವನ್ನ ಎಲ್ಲವೋ ನೀನಾರು ಯಾರೆಂಬುದು ನೆನಪು ಹೊದರದಲ್ಲದೆ ನಿನ್ನ ಬರತಿಲ್ಲ ಒಳಗಿಂದ. ಒಂದು ನಿನ್ನ ಬಿಗದಪ್ಪಿಕೊಂಡು ಹೋಗಿದ್ದು ಆ ಚಿತ್ರಸೈನ ಗಂಧರ್ವನೇ ನಾನು. ಒಂದು ನಿನ್ನ ಬಿಡಿಸಿಕೊಂಡು ಬಂದ ಆ ಅರ್ಜುನ ಇಂದು ನಿನ್ನ ಬದ್ಧ ವೈರಿ. ಅಂದಿನ ಭೀಷ್ಮ ದ್ರೋಣರಿಲ್ಲ ಇಂದಿನ ಹಸ್ತಿನಾವತಿಯಲ್ಲಿ. ಮತ್ತೆ ಅಶ್ವತ್ಥಾಮನ ಬಗೆಗೆ ನಿನ್ನದಕ್ಕೆ ಬೇರೊಂದು ಬಣ್ಣ. ಎಲ್ಲವೋ ಕಲಾಗ್ರಣೆ ಜೂಜಿನ ಜಾಲದಲ್ಲಿ ಬಿದ್ದ ಹಕ್ಕಿಗಳಂತೆ ದಿಕ್ಕು ತಪ್ಪಿದ ಆ ಪಾಂಡವರ ಪಟ್ಟ ಧರಿಸಿ ಹೆಣ್ಣು ಒಟ್ಟ ಸೀರೆ ಸೆಳಲು ಆಶಿಸಿದ ನರ ರಾಕ್ಷಸನು. ಆ ಸಮಯದಲ್ಲಿ ಪಾಂಡವರಿಗೆ ಉಂಟಾದ ಪರಿತಾಪದ ಪರಿಚಯ ನಿನ್ನೆದೆಗೆ ಮಾಡಿಸಿಕೊಡಲಕ್ಕೆ ನಿಸರ್ಗ ನನ್ನ ಕೈಯಿಂದ ನೋಡಿದ ಚಿತ್ತಾರ ಕೆತ್ತಿಸುತ್ತಿದೆ. ಮುಯ್ಯವನೇ ಮತಿಸಿ ಹೋ ಗರ್ವದಲ್ಲಿರುವ ಗಂಧರ್ವನೇ, ಗರ್ವ ನನ್ನನ್ನು ಕೊಟ್ಟಿ ಕೆಡುವಲದ ವ್ಯಕ್ತಿ. ನನ್ನೆದೆಯ ಗುರಿ ತಲುಪದೆ ತಡೆದವನಲ್ಲ ಈ ಚಲದಂಕಮಲ್ಲ. ಓ ಗಂಧರ್ವನೇ, ಬಾಗದೆ ಬದುಕುವ ಬಣ್ಣದ ಬಗೆ ಒಯ್ದಿದೆ ಈ ಕೌರವೇಶನ ಕೆಚ್ಚದೆಗೆ. ಹಠಯೋಗದ ದಿಟದ ಚಿತ್ತಾರ ಈ ಪುರುಷೋಕಾರ. ನೀನೀಗ ನಿಶಕ್ತನು ಇಲ್ಲ ನಿರಾಧಾರನು. ನಾನೀಗ ನಿಶಕ್ತನೇ, ನಾನೀಗ ನಿರಾಧಾರನೆ. ಭೀಷ್ಮ ದ್ರೋಣ ಅಶ್ವತ್ಥಾಮನನ್ನು ಮೀರಿರುವ ಮಹಾವೀರ ಕರ್ಣನು ಕರಿಪುರದಲ್ಲಿರುವನೆಂಬುದನ್ನು ಕಾಣದೆ ಬಂದುದಕ್ಕೆ ನೀ ಬಂದಿಯಾಗುವೆ ಬಂದರ್ವನೇ. ಅಂದಿನ ನೋಡದಲ್ಲಿ ನಿಂತು ನೋಡುತ್ತಿರುವ ನಿನ್ನ ಗೆಳೆಯ ಕರ್ಣ ಕಣ್ಣು ಮಿಳಮಿಳನೆ ಬಿಡುತ್ತಿರುವ ವೀರ ಕರ್ಣ ನನಗೀಗ ತೃಣ ಸಮಾನ. ಭಾನುಮತಿ, ಒಂದಿನ ರತಿ ಚಿತ್ತಾರವು ಇಂದಿಗೂ ಮಾಸಿಲ್ಲ. ಮೂರು ಮನೆಯುಳ್ಳ ಕಾಳಿಯ ಕೈಯ ತ್ರಿಶೂಲಕ್ಕೆ ಜಂಗಿಲ್ಲ. ಎಲ್ಲ ಭಾನುಮತಿ, ಈ ಗಂಧರ್ವ ಬೀಸುವ ಬೆಲೆ ಮಾಯದ ಬೆಲೆ. ಅದೇನಂತ ಮಹತ್ವದಲ್ಲ. ಯಮನ ಬಲೆಯ ಕತ್ತರಿಸಿದ ಗರತಿಯ ಧರ್ಮ ಬಲ್ಲವಳಿಗೆ. ನಿಂತು ನೋಡುತ್ತಿರುವ ದುರ್ಯೋಧನ ನಿನ್ನ ನಲ್ಲೆಯ ಗಲ್ಲದ ಮೇಲೆ ಈ ಗಂಧರ್ವನು ದಂತನ ಮುದ್ರೆಯನ್ನು ಗೌರವ ಕೊಂಡಿಯೇ ಕತ್ತು ಇಚ್ಚಿಗೆ ಕೊಲ್ಲುವೆ. ಹೊರಿಸು ನಾಲಿಗೆ ಭಾನುಮತಿ, ಗಂಧರ್ವ ಲೋಕಕ್ಕೆ ಬರುವೆಯಾ ಇಲ್ಲ ನಿನ್ನ ಕಂದನನ್ನು ಕಳೆದುಕೊಳ್ಳುವೆಯಾ?
ಅಗೋ ನನ್ನ ವಿಮಾನಕ್ಕೆ ಕಟ್ಟಿದ ಗಂಟೆ ನುಡಿತಿದೆ. ಅಗೋ ನುಡಿದ ಮೂರು ಮುಗಿಯುವುದರೊಳಗಾಗಿ ಅಕ್ಕ ಅಕ್ಕ ನಾನಾವ ನೋಟವನ್ನು ನೋಡ್ತೀನಿ. ಸಾಮ್ರಾಟ ಯಾರು? ಚಿತ್ರಸೇನ ಗಂಧರ್ವ, ಕುರು ರಾಜ್ಯದ ವೈರಿ, ಎಲ್ಲವೋ ಗುಣಹೀನ ಗಂಧರ್ವನೇ. ಮೊದಲಾಳಿದುಕೊಂಡು ಕೌರವ ಹೆಸರಂ ಕಟ್ಟಿದ್ದ ಗಂಧರ್ವ ಪಾಶವನು ನಾನು ಕೈ ಸನ್ನೆ ಮಾಡುವ ಮೊದಲೇ ಕಚ್ಚನೆ ಅಡಗಿದ ಸಿಡಿಲಿನಂತಾದೆಲ್ಲ ಗಂಧರ್ವನೇ. ಅಶ್ವತ್ಥಾಮ ಎಂಬ ಆನೆ ಸತ್ತಿದೆ. ಆನೆ ಅಶ್ವತ್ಥಾಮ ಎಂಬ ಈ ನರಸಿಂಹಕ್ಕೆ ಸಾವಿಲ್ಲ ಎಂಬುದು ನಿನಗೆ ಗೊತ್ತಾಗಲಿಲ್ಲವೇ? ಇಲ್ಲವೇ ಸುಳ್ಳಿಗೆ ತೊಟ್ಟಿಲ ಕಟ್ಟಿದ ಆ ಧರ್ಮರಾಯನ ಜೋಗಳದ ಕಂಠಧ್ವನಿಯು ನಿನ್ನ ಲೋಕಕ್ಕೂ ಮುಟ್ಟಿದೆ. ಹಲೋ ಕಾಮಲೋಕದ ಖೇಚರನೆ, ಹೀಗೆ ಬಂದಿಲ್ಲದ ಖೇಚರಾಂಗನೆಯ ಮೂಗನ್ನು ಕೈದು ಖೇಚರ ಕುಲದ ಗರ್ವವನ್ನು ಸಿಳಿದ ಆ ಗಂಡನೆಯೇ ಈ ಭಾರತೀಯ ಗಂಡು ಮಗನ ಉಂಟು ಎಂಬುದನ್ನು ಹೊಂದಿಟ್ಟುಕೊಳ್ಳು ಗಂಧರ್ವನೇ ನಿನ್ನ ಪದರಿಗೆ. ನನ್ನನ್ನು ನೋಡುತ್ತಲೇ ನಿನ್ನ ಕೈ ಕಾಲುಗಳ ನಾಡಿಯ ಸ್ಪಂದನ ನಿಂತಿತು. ನಿನ್ನನ್ನು ಕೊಲ್ಲಲು ನನ್ನ ಧರ್ಮದ ಕೈ ಎಳೆದು. ಆದ್ದರಿಂದ ಬೇಗನೆ ಕಣ್ಮರೆಯಾಗು. ಘೋರ ಗರ್ಜನೆಯ ಸಿಡಿಲಿನಿಂತರಗಿದ ಆ ಗಂಧರ್ವನು ಖರ್ಚನೆ ಅಡಿದ ಸಿಡಿಲಿನಂದದಿ ಮೌನದಲ್ಲಿ ಮರೆಯಾದುದರ ಕಾರಣ ಗೊತ್ತಾಯ್ದ ಗಜಪುರ ದರ್ಶನೆ. ಒಂದಾನೊಂದು ಸಮಯದಲ್ಲಿ ನನ್ನ ತಾಯಿ ಹೀಗೆ ಹೇಳಿದಳು, ಮಗು ಅಶ್ವತ್ಥಾಮ, ನಿನ್ನ ಕಂಡೊಡನೆ ಕೆಂಪುರಿಸಲು ಕಣ್ಣು ಮುಚ್ಚುವರು ಗಂಧರ್ವರ ಬಾಯಿಗೆ ಬೀಗ ಬೀಳುವುದು. ಆಗ ನಿನ್ನ ಹತ್ತಿರದಲ್ಲಿ ನಿಂತ ಕುಲಸತಿ ವಾಗರಜೆಂದು ತಿಳಿ ಸಮಸ್ತ ಭಾರತಕ್ಕೆ. ಇದನ್ನೇನು ಆರಂಭಿಸಿದೆ? ಏನಿಲ್ಲ ಅಕ್ಕ, ಬ್ರಾಹ್ಮಣ ಧರ್ಮವೇ ಇಂದು ನನ್ನ ರೂಪದಲ್ಲಿ ತೊರೆಬಾಗುತ್ತಿದೆ. ಘರತಿಯ ಪಾದದಲ್ಲಿ ಘರತಿ ಯಾವುದೇ ಧರ್ಮದ ಒಳಗಿರಲಿ, ಯಾವುದೇ ಮತದ ಒಳಗಿರಲಿ, ಆ ಘರತಿ ನಾಮೋಚ್ಚಾರ ಮಂತ್ರವೇ ಗಾಯತ್ರಿ ಮಂತ್ರ ಸಮಸ್ತ ಭಾರತಕ್ಕೆ. ಅಶ್ವತ್ಥಾಮಾರ್ಯನೋರ್ವನೇ ಅಪ್ರತಿಭನು ಇಂದಿನ ಕುರು ಜೀವನ ರಂಗದಲ್ಲಿ ಅಲ್ಲವೇ ನಾಥ? ನನಗೊಂದು ತಿಳಿಯದಾಗಿದೆ. ವಿಚಿತ್ರ ಸನ್ನಿವೇಶದಲ್ಲಿ ನಿಂತಿರುವೆ. ಬೆಳ್ಳಗಿರುವುದೆಲ್ಲ ಹಾಲಲ್ಲ. ಓ ಛಲದಂಕ ಮಲ್ಲ, ಬರೀ ಸಂಶಯದಲ್ಲಿ ಕುರುಡು ನಂಬಿಕೆ ಗೊಲಿಯದಿರುವ ಒತ್ತಿ, ಬರಿಗಣ್ಣಿಗೆ ಕತ್ತಲು ಕಾಂತ ಕೆಕ್ಕರಿಸಿ ಕಣ್ತೆರೆದು ನೋಡದಿರೆ ಸತ್ಯವಾಗಿ ಸೂರ್ಯಗೊಳ್ಳುವರ ಹಗೆಗಳು ಹಸ್ತಿನಾವತಿಯ ಅಷ್ಟೈಶ್ವರ್ಯವನ್ನೆಲ್ಲ. ಕಣ್ಣಿಲ್ಲ ಈ ಕತ್ತಲೆಗೆ